ಮಳೆ ಮುನಿದರೆ ಸಂತ ಜನಪದ ಸಂತ ಜನಪದ ಸಂತ ಮಳೆ ಮುನಿದರೆ ಸಂತ ಜನಪದ ಸಂತ ಜನಪದ ಸಂತ ಮಳೆ ಬಿದ್ದರೆ. ಹಾಯ್, ಐ ಆಮ್ ನವೀನ್ ಹಿಯರ್. ಐ ಆಮ್ ದ ಆನರರಿ ಕಾನ್ಸುಲೇಟ್ ಆಫ್ ಐವರಿ ಕೋಸ್ಟ್ ಇನ್ ಬ್ಯಾಂಗ್ಲೋರ್. ಐ ಫಸ್ಟ್ಲಿ ಥ್ಯಾಂಕ್ ಸೋನು ಸೂದ್ ಜಿ ಫಾರ್ ಹ್ಯಾವಿಂಗ್ ಬೀನ್ ಅ ಪಾರ್ಟ್ ಆಫ್ ಶ್ರೀಮಂತ ಮೂವಿ. ನಾಟ್ ಓನ್ಲಿ ಬೀಯಿಂಗ್ ಅ ಪಾರ್ಟ್ ಆಫ್ ಇಟ್, ಆ್ಯಕ್ಟಿಂಗ್ ಆ್ಯಂಡ್ ಎನ್ಆಕ್ಟಿಂಗ್ ಆ್ಯಸ್ ರೈತ ಹೂ ಇಸ್ ದ ಫಾರ್ಮರ್ ಹೂ ಇಸ್ ದ ಬ್ಯಾಕ್ ಬೋನ್ ಆಫ್ ಇಂಡಿಯಾ. ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ ಆ್ಯಂಡ್ ಐ ಆಮ್ ಐ ಬಿಲೀವ್ ದಟ್ ಹೀ ವಿಲ್ ಶ್ಯೂರ್ಲಿ ಟೇಕ್ ದಿಸ್ ಟು ಅ ಬಿಗರ್ ಎಕ್ಸ್ಟೆಂಟ್ ವೇರ್ ಶ್ರೀಮಂತ ಇಸ್ ಗೋಯಿಂಗ್ ಟು ಬಿ ಒನ್ ಆಫ್ ದಿ ಬೆಸ್ಟ್ ಮೂವೀಸ್ ಫ್ರಮ್ ರೆಪ್ರೆಸೆಂಟಿಂಗ್ ಅ ರೈತ. ಥ್ಯಾಂಕ್ ಯು ಸೋನಿ ಸುಜ್ಜಿ. ಇವತ್ತು ನಾನು ಗೋಲ್ಡನ್ ರೈನ್ ಮೂವೀಸ್ ಇವರು ಪ್ರೊಡ್ಯೂಸ್ ಮಾಡಿರೋ ಒಂದು ಶ್ರೀಮಂತ ಅನ್ನೋ ಒಂದು ಸಾಂಗ್ ನೋಡಿದ್ದೀನಿ. ಸಂಜು ಅವ್ರು ನಮಗೆ ಭಾಳ ಕ್ಲೋಸ್ ಫ್ರೆಂಡ್ ಆಗಲಿ. ಆಮೇಲೆ ಆ ಮೂವಿ ಸಾಂಗ್ ನೋಡಿದ್ಮೇಲೆ ನನಗೆ ತುಂಬ ಹಳೆ ನೆನಪುಗಳು, ನಮ್ಮ ತಂದೆ ನಮ್ಮ ಅಜ್ಜ ಇವರೆಲ್ಲ ರೈತರಾಗಿದ್ದಿದ್ದೆಲ್ಲ ಬಂದಿದೆ. ಇಟ್ಸ್ ಅ ವಂಡರ್ಫುಲ್ ಆ್ಯಕ್ಟ್. ಒಬ್ಬ ರೈತನ ಶ್ರೀಮಂತ ಅಂತ ಕರೆಯೋದು ನಮ್ಮ ಸಂಸ್ಕೃತಿಯಲ್ಲಿ ಭಾಳ ವರ್ಷಗಳಿಂದ ಬೆಳ್ಕೊಂಬಂದಿದೆ. ಈ ಸಂಸ್ಕೃತಿನ ಇವರು ಉಳಿಸ್ತಾ ಇದ್ದಾರೆ, ಈ ಸಂಸ್ಕೃತಿ ಎಲ್ಲ ಕಡೆ ಹಂಚ್ತಾ ಇದ್ದಾರೆ. ಅದು ನಮ್ಮ ಭಾಷೆಯಲ್ಲಿ ಹಂಚ್ತಾ ಇರೋದು ಅದು ಭಾಳ ಹೆಮ್ಮೆಯ ವಿಷಯ. ಶ್ರೀಮಂತಿಕೆ ಅನ್ನೋದು ಹಣದಿಂದಾಗಲಿ ಇಲ್ಲ ಇವತ್ತಿನ ದಿನ ಅರ್ಬನ್ ಲೈಫ್ ಅಂತ ನಾವೇನು ಕರಿತೀವಿ ಸಿಟಿ ಜೀವನದಿಂದಲೇ ಆಗಲಿ ಬರೋಲ್ಲ. ರೈತ ಅನ್ನೋನ್ ಶ್ರೀಮಂತ ಅನ್ನೋದು ಏನಕ್ಕೆ ಅಂತಂದರೆ, ಒಬ್ಬ ರೈತ ನಮಗೆ ತಿನ್ನೋದಕ್ಕೆ ಅಣ್ಣ ಕೊಡ್ತಾನೆ, ಬೆಳೀತಾನೆ. ಆ ತಿನ್ನೋ ಅಣ್ಣನ ಎಲ್ಲ ಕಡೆ ಹಂಚ್ಬೇಕಾದ್ರೆ, ಇವತ್ತು ಅಣ್ಣನೇ ಇಲ್ಲ ಅಂದರೆ ನಾನು ಶ್ರೀಮಂತ ಆಗಿ ನಾನು ಕಾರು ಬಂಗ್ಲೆ ತಿನ್ನೋಕ್ಕಾಗತ್ತಾ? ಆಗಲ್ಲ. ಸೊ ಹಂಗಾಗಿ ಒಬ್ಬ ರೈತನ ಶ್ರೀಮಂತ ಅಂತ ಹಿಂದಿನ ದಿನಾನು ಕರ್ಕೊಂಬಂದಿದ್ದಾರೆ. ಈಗ ನಾವು ಹೆಂಗೆ ನಾವು ಬಂದು ರೈತರ ಮಕ್ಕಳು ನಾವು ಎಲ್ಲ ಬಂದು ಸಿಟಿಗೆ ಸೇರಿ ಸೇರಿ ಅವನ್ನ ರೈತ ಮಾಡಿಬಿಟ್ಟಿದ್ದೀವಿ. ಇವತ್ತಿನ ದಿನ ರೈತನ ನಾವು ಶ್ರೀಮಂತ ಅಂತ ಕರಿಬೇಕು. ಅದಕ್ಕೋಸ್ಕರ ಶ್ರೀಮಂತ ಅನ್ನೋದು ರೈತನೇ. ಸರ್, ಎಸ್ ಪಿ ಬಿ ಸಾಹೇಬರು ಲಾಸ್ಟ್ ಸಾಂಗು ಅಂತ ನಾನು ಕೇಳ್ಪಟ್ಟೆ ಇದು. ಸೊ ಇದು ನಮ್ಮ ಭಾಗ್ಯ, ನನ್ನ ಒಂದು ಭಾಗ್ಯ. ನಾನು ಈ ಹಾಡನ್ನ ಜನಕ್ಕೆ ಪಬ್ಲಿಕ್ಗೆ ರಿಲೀಸ್ ಆಗೋಕ್ಕೆ ಮುಂಚೆ ನಾನು ಕೇಳಿರೋದು ನನ್ನ ಭಾಗ್ಯ. ನಿರ್ಮಾಪಕರಿಗಾಗಲಿ, ಪ್ರೊಡ್ಯೂಸರ್ಸ್ಗಾಗಲಿ, ಡೈರೆಕ್ಟರ್ಸ್ಗಾಗಲಿ, ಎಲ್ರಿಗೂ ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ. ಥ್ಯಾಂಕ್ ಯು.